ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲರಿಗೂ ವಾಣಿ ಅನಿಲ್ ಸೌತ್ ಇಂಡಿಯನ್ ರೆಸಿಪೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುವರ್ಣಗಡ್ಡೆ ಅಂದರೆ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ತುಂಬ ಇಷ್ಟ. ಆದರೆ ಅದು ಮಾಡೋದು ಸ್ವಲ್ಪ ಕಷ್ಟ ಅನ್ನೋ ಭಾವನೆ ಇದೆ ಎಲ್ಲರ ಮನಸ್ಸಿನಲ್ಲೂ. ಹಾಗೇನೂ ಇಲ್ಲ, ಅದನ್ನು ಅಡುಗೆಗೆ ಬಳಸ್ಕೊಳ್ಳುವಾಗ ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಂಡ್ರೆ ಅದನ್ನು ಬಳಸಿ ಅಡುಗೆ ಮಾಡೋ ಅಂಥದ್ದು ಬಹಳ ಸುಲಭ. ನಾನು ಸುವರ್ಣಗಡ್ಡೆನ ಉಪಯೋಗಿಸ್ಕೊಂಡು ಇವತ್ತು ಒಳ್ಳೆ ರುಚಿ ರುಚಿಯಾದ ಪಲ್ಯನ ಮಾಡ್ತಾ ಇದ್ದೀನಿ. ಇದು ಮಾಡೋದು ಹೇಗೆ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು, ಇದು ಮಾಡೋ ಅಂಥ ವಿಧಾನ ಏನು ಅಂತ ಹೇಳ್ತೀನಿ, ನೋಡೋಣಂತೆ ಬನ್ನಿ. ಆರೋಗ್ಯಕ್ಕೆ ಈ ಸುವರ್ಣಗಡ್ಡೆ ಅನ್ನೋದು ಬಹಳ ಒಳ್ಳೆಯದು. ಅದರಲ್ಲಂತೂ ಮೂಲವ್ಯಾಧಿಗೆ ಇದು ರಾಮಬಾಣ ಅಂತಲೇ ಹೇಳ್ತಾರೆ. ಮತ್ತು ಶಸ್ತ್ರಚಿಕಿತ್ಸೆ ಆಗಿರೋರು ಕೂಡ ಇದು ತುಂಬ ಒಳ್ಳೆಯದು, ಅವರ ಆರೋಗ್ಯನ ತುಂಬ ಉತ್ತಮ ರೀತಿಯಲ್ಲಿ ಸುಧಾರಿಸೋಕ್ಕೆ ಸಹಾಯ ಮಾಡುತ್ತೆ. ಅದು ಮೇಲ್ಗಡೆ ಕೆಸರೆಲ್ಲ ಅಂಟ್ಕೊಂಡಿರುತ್ತೆ ಗಡ್ಡೆಗೆ ಮೇಲ್ಭಾಗದಲ್ಲಿ, ಆ ಕೆಸರೆಲ್ಲ ಪೂರ್ತಿ ಹೋಗೋ ಹಾಗೆ ಸಿಪ್ಪೆ ತೆಗಿಬೇಕು. ತೆಗೆದ್ಬಿಟ್ಟು ಈ ರೀತಿ ಸಣ್ಣದಾಗಿ ಕೊಚ್ಕೋಬೇಕು, ಅದನ್ನು ಕೊರಿಬೇಕು. ಈ ರೀತಿ ಕೊರೀತದೆ ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿ ಕೊರೆದು ಬೆಚ್ಚಗಿರೋ ನೀರಿನಲ್ಲಿ ಎರಡು ಮೂರು ಸಾರಿ ಚೆನ್ನಾಗಿ ತೊಳ್ಕೊಬಿಟ್ಟು ಆಮೇಲೆ ಅಡುಗೆಗೆ ನಾವು ಬಳಸ್ಕೊಳ್ಳೋ ಅಂಥದ್ದು ಕ್ರಮ. ಆವಾಗ ಯಾವ ತೊಂದರೆನೂ ಇರಲ್ಲ. ಈ ರೀತಿ ಅದನ್ನು ಹೆಚ್ಚಬೇಕಾದ್ರೆ ಸ್ವಲ್ಪ ಕೈಗೆ ಕೊಬ್ಬರಿ ಎಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಏನಾದರೂ ಸ್ವಲ್ಪ ಸವ್ರಿಕೊಂಡ್ರೆ ಒಳ್ಳೆಯದು. ಆ ಕೆಸರು ಅಂಟಿರುತ್ತಲ್ಲ, ಅದು ಕೈ ನೆವೆ ಆಗೋದು, ಕೆರೆತ ಆಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಅಷ್ಟೇ, ಅದೆರಡು ಎಚ್ಚರಿಕೆ ವಹಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿರುತ್ತೆ, ಮಾಡೋಕ್ಕೆ ತಿನ್ನೋಕ್ಕೆಲ್ಲ ರುಚಿಯಾಗಿರುತ್ತೆ. ಇದನ್ನು ಹೇಗಪ್ಪ ಬಳಸೋದು ಅಂತ ಭಯ ಅದೆಲ್ಲ ಏನೂ ಬೇಡ, ಏನೂ ಆಗಲ್ಲ. ಅದು ಕೆಸರು ಅಂಟ್ಕೊಂಡಿರೋದನ್ನು ಹಾಗೆ ಹೆಚ್ಚಾಕ್ಬಿಟ್ರೆ ಗಂಟ್ಲಿಗೂ ಕೆರೆತ ಹತ್ಕೊಳ್ಳತ್ತೆ. ಆದ್ದರಿಂದ ಚೆನ್ನಾಗಿ ಅದನ್ನು ತೆಗೆದ್ಬಿಟ್ಟು ಕೊರಿಬೇಕು. ಈ ರೀತಿ ಕೊರೆದಾದ್ಮೇಲೆ ಬಿಸಿನೀರಿನಲ್ಲಿ ಚೆನ್ನಾಗಿ ಬೆಚ್ಚಗಿರೋ ನೀರಿನಲ್ಲಿ ಮೂರು ನಾಲ್ಕು ಸಲ ತೊಳ್ಕೊಂಡ್ಮೇಲೆ ಒಂದು ಒಲೆ ಮೇಲೆ ಬಿಸಿನೀರು ಮರಳೋದಿಕ್ಕೆ ಇಟ್ಟಿರಬೇಕು ಪಾತ್ರೆಯಲ್ಲಿ. ಆ ನೀರು ಮರಳಾದ್ಮೇಲೆ ಹೆಚ್ಚಿರೋಂಥ ಹೋಲ್ಡೆಲ್ಲ ಇವಾಗ ನಾನು ಅದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಹಾಕ್ಬಿಟ್ಟು ಸ್ವಲ್ಪ ಹರಳು ಉಪ್ಪು ಕೂಡ ಸೇರಿಸ್ಬಿಟ್ಟು ರುಚಿಗೆ ಬೇಕಾದಷ್ಟು ಅದನ್ನು ಮುಚ್ಚಿಟ್ಬಿಡ್ಬೇಕು. ಈ ರೀತಿ ಕಲ್ಲುಪ್ಪು ಸೇರಿಸೋದ್ರಿಂದ ಅದು ಹೋಳು ಬೇಗನೇ ಬೇಯತ್ತೆ, ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಅದು ಬೇಗನೇ ಬೇಯೋದಕ್ಕೆ ಅನುಕೂಲ ಆಗುತ್ತೆ ಉಪ್ಪು ಸೇರಿಸಿ ಹಾಕ್ಬಿಡೋದ್ರಿಂದ. ನೋಡಿ ಇವಾಗ ಅದು ಆಗ್ತಾ ಇದೆ. ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಅದು ಮುಳುಗೋದಕ್ಕಿಂತ ಸ್ವಲ್ಪ ಕಡಿಮೆ ನೀರಿಟ್ಟು ಸಣ್ಣ ಉರಿನಲ್ಲಿ ಬೇಯಿಸೋದು ಒಳ್ಳೆಯದು. ಇದಿವಾಗ ಬೆಂದಾಗಿದೆ, ಇದಕ್ಕೆ ಒಗ್ಗರಣೆನ ಹಾಕೋಣ. ನಾವು ಬಾಣಲೆಯಲ್ಲಿ ಸ್ವಲ್ಪ ಒಂದು ಎರಡು ಟೇಬಲ್ ಚಮಚ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಇಂಗು, ಅರಿಶಿನ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ನಾಲ್ಕು ಚೂರು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಚೂರು, ಒಂದು ಆರರಿಂದ ಎಂಟು ಕರಿಬೇವಿನ ಎಲೆ, ಅರಿಶಿನದ ಪುಡಿ, ಸ್ವಲ್ಪ ಇಂಗು, ಮತ್ತು ಸ್ವಲ್ಪ ಜೀರಿಗೆ ಮೆಣಸಿನ ಪುಡಿ ಕೂಡ ಹಾಕ್ತಾ ಇದ್ದೀನಿ ನಾನು ನೋಡಿ. ಏಕೆಂದರೆ ಇದು ವಾಯು, ಇದು ಸ್ವಲ್ಪ ನೆಲ ಭೂಮಿ ಒಳಗಡೆ ಬೆಳೆಯೋದ್ರಿಂದ ಇದು ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡಿರೋದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಇವಾಗ ಹೋಲ್ಡೆಲ್ಲ ಬೇಯಿಸ್ಕೊಂಡಿರೋ ಹೋಲ್ಡೆಲ್ಲ ಇದಕ್ಕೆ ಒಗ್ಗರಣೆಗೆ ಹಾಕ್ಬಿಡ್ಬೇಕು ಬಾಣಲೆಗೆ. ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೀನಿ ಮೇಲೆ ನಾನು. ಹೆಚ್ಚೇನೂ ಹಿಡಿಸೋದಿಲ್ಲ, ಸ್ವಲ್ಪ ಸಾಕು, ಒಂದು ಅರ್ಧ ಹಿಡಿ ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ಒಂದು ಕಾಬೂಲ್ ಕಡಲೆಯಷ್ಟು ಗಾತ್ರದ್ದು ಸ್ವಲ್ಪ ಬೆಲ್ಲ, ಮತ್ತು ರುಚಿಗೆ ಮೇಲೆ ಉಪ್ಪು ಇನ್ನೊಂದು ಸ್ವಲ್ಪ ಹಿಡಿಸತ್ತೆ, ಹಿಂಗೆ ಹಾಕ್ತಾ ಇದ್ದೀನಿ. ಕೊನೆಯಲ್ಲಿ ಉಪ್ಪನ್ನ ಸೇರಿಸೋವಂಥದ್ದು. ಅದನ್ನು ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು ಅದು ಎಲ್ಲ ಕಡೆ ಹೊಂದ್ಕೊಳ್ಳೋ ಹಾಗೆ. ಈಗ ಕೊನೆಯಲ್ಲಿ ಪಲ್ಯದ ಪುಡಿ ಕೂಡ ಹಾಕ್ತಾ ಇದ್ದೀನಿ ನಾನು.
ಪಲ್ಯದ ಪುಡಿ ಇಲ್ಲಾದರೆ ವಾಗಿಬಾತ್ ಪುಡಿ ಕೂಡ ಹಾಕ್ಬೋದು. ವಾಗಿಬಾತ್ ಪುಡಿ ಇಲ್ಲಾದರೆ ಹುಳಿ ಪುಡಿ ಕೂಡ ಸೇರಿಸ್ಕೋಬೋದು. ಅದು ಇಲ್ಲಾದರೆ ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ಜೀರಿಗೆ ಪುಡಿ, ಕೊತ್ತಂಬರಿ ಬೀಜದ ಪುಡಿ ಎಕ್ಸ್ಟ್ರಾ ಬೇರೆ ಬೇರೆ ಕೆಲವರು ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ಸೇರಿಸ್ಬೋದು. ಪಲ್ಯದ ಪುಡಿ ಹಾಕೋದು ಒಳ್ಳೆಯದು, ಚೆನ್ನಾಗಿರತ್ತೆ ರುಚಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದೆರಡು ಸೆಕೆಂಡ್ ಅದನ್ನು ಮುಚ್ಚಿ ಇಡಬೇಕು. ಆಮೇಲೆ ಒಂದು ಪಾತ್ರೆಗೆ ಬಗ್ಗಿಸ್ಕೊಂಬಿಟ್ರೆ ನೋಡಿ, ಸುವರ್ಣಗಡ್ಡೆ ಪಲ್ಯ ರೆಡಿ ಆಗೋಯ್ತು. ತುಂಬ ಚೆನ್ನಾಗಿರತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ತಿನ್ಬೋದು. ತಿಳಿ ಸಾರನ್ನ ಜೊತೆ ಬಾಡಿಸ್ಕೊಂಡು ತಿನ್ನೋಕ್ಕೆ, ಮೊಸರನ್ನದ ಜೊತೆಗೆ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಪೂರಿಗಂತೂ ಇದು ಹೇಳಿ ಮಾಡಿಸಿರೋಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ದೋಸೆಗೂ ಕೂಡ ಚೆನ್ನಾಗೇ ಸೆಟ್ ಆಗತ್ತೆ, ದೋಸೆ ಜೊತೆನೂ ಕೂಡ ತಿನ್ಬೋದು. ಮತ್ತು ನಾನು ಈ ರೀತಿ ಸುವರ್ಣಗಡ್ಡೆಯಿಂದ ಪಲ್ಯ ಮಾಡಿ ತೋರಿಸಿರೋಂಥ ರೆಸಿಪಿ ಇರೋವಂಥ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡಿ. ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ಮತ್ತು ಬುದ್ಧಿ ಪೋಸ್ಟ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.